3, 2, 1. Too loud. Wow. ಕಿವಿ ಹೋಗ್ತದೆ ಮಾರೆ. ಫ್ಲಾಟ್ ಅನ್ನ ಫ್ಲಾಟ್ ಉಂಟು. ನಮಸ್ಕಾರ ವೀಕ್ಷಕರೇ, ಇದು ನಾನು ನಿಮ್ಮ DJ ಪ್ರಜ್ವಲ್ ಆ್ಯಂಡ್ ವೆಲ್ಕಮ್ ಬ್ಯಾಕ್ ಟು ದ ಚಾನಲ್ ಜೆರ್ರಿ ಪಿನಾಕಲ್. ಸೊ ಇವತ್ತಿನ ಈ ವಿಡಿಯೋದಲ್ಲಿ ನೀವು ಲಾಸ್ಟ್ ವಿಡಿಯೋ ನೋಡಿದರೆ, ನೀವು ನನ್ನ ಪ್ರೀವಿಯಸ್ ಹಳೆ ಸಬ್ಸ್ಕ್ರೈಬರ್ ಆಗಿದ್ದರೆ ನಿಮ್ಗೆ ಗೊತ್ತಿರ್ಬೋದು, ನಾನೊಂದು ಹೊಸ SC ಪ್ರೊಜೆಕ್ಟರ್ ಸೈಲೆನ್ಸರ್ ಅಂದರೆ ಎಕ್ಸಾಸ್ಟ್ ತೊಗೊಂಡಿದ್ದೆ ಅಂತ ನೀವು ನೋಡ್ಬೋದು. ಸೊ ರೈಟ್ ನಾವು ನನ್ನ ಗಾಡಿಯಲ್ಲಿ ನೀವು ನೋಡ್ಬೋದು, ಇದು ಆಕ್ರೋಪೋವಿಕ್ ಇದೆ. ಒಂದ್ಸರಿ ಆನ್ ಮಾಡ, ನ್ಯೂಟ್ರಲಲ್ಲಿ ಉಂಟಾ? ಸೊ ಇವಾಗ ಸದ್ಯಕ್ಕೆ ಆಕ್ರೋಪೋವಿಕ್ ಇದೆ ನನ್ನ ಗಾಡಿಯಲ್ಲಿ. ಸೊ ಅದು ತೆಗ್ದು SC ಹಾಕುವ ಅಂತ. ಸೊ ನೋಡುವ, ತುಂಬ ಜನ ಕೇಳ್ಪಟ್ಟಿದ್ದೆ SC ಸಖತ್ ಲೌಡ್ ಉಂಟು, ಆಕ್ರೋಪೋವಿಕ್ಗಿಂತ ತುಂಬ ಲೌಡ್ ಉಂಟಂತ. ಸೊ ಇವಾಗ ಅದು ನೋಡುವ, ಮತ್ತು ನನಗೆ ತುಂಬ ದಿನ ಆಸೆ ಇತ್ತು SC ಹಾಕ್ಸುವ ಅಂತ. ಮತ್ತು ಇದೇನೆಂದರೆ ಲಾಂಗ್ ಟರ್ಮಿಗಂತೂ ಆಗೋದಿಲ್ಲ, ಲಾಂಗ್ ಟೈಮ್ ನಾನು ಆಕ್ರೋಪೋವಿಕ್ ಯೂಸ್ ಮಾಡ್ತೀನಿ. ಮತ್ತು ಇದು ಇಲ್ಲಿ ಕರೆಕ್ಟ್ ಬರ್ದಿದ್ದಾರೆ, ನೀವು ನೋಡ್ಬೋದು ಕರೆಕ್ಟ್ ಬರ್ತಿದೆಯಾ ಅಂತ. ಫಾರ್ ರೇಸ್ ಯೂಸ್ ಓನ್ಲಿ ಅಂತ, ಅಂದರೆ ರೇಸ್ ಮಾಡ್ಲಿಕ್ಕೆ ಅಂತ ಅಲ್ಲ, ಜಸ್ಟ್ ಒಂದು ಸ್ವಲ್ಪ ದಿನ ಇದು ಹಾಕುವ, ಒಂದು ಸ್ವಲ್ಪ ದಿನ ಅದು ಹಾಕುವ ಅಂತ ಹೇಳಿದ್ದೀನಿ. ಇವಾಗ ನಾನು ಯಾಕೆ ಕಾಯ್ತಿದ್ದೀನಿ ಅಂದರೆ, ಸ್ವಲ್ಪ ಕೂಲ್ ಆಗಲಿ ಅಂತ. ನಾನು ನಾನು ಮನೆಯಿಂದ ಇಲ್ಲಿ ಬಂದಿದ್ದಲ್ಲ, ಸ್ವಲ್ಪ ಕೂಲ್ ಆಗಲಿಕ್ಕೆ ಕಾಯ್ತಿದ್ದೀನಿ. ಸ್ವಲ್ಪ ಪೈಪ್ ಕೂಲ್ ಆದಂಗೆ, ಯಾಕಂದರೆ ಬೆಂಡ್ ಪೈಪ್ ಮೆಟಲ್ ಇದಲ್ಲ, ಹೀಟಾಗಿದೆ ಅಲ್ಲ. ತುಂಬ ಜನರಿಗೆ ಡೌಟ್ ಇರ್ಬೋದು, ನಾನು ಯಾಕೆ ಆಕ್ರೋಪೋವಿಕ್ ಅಂತ ಒಳ್ಳೆ ಎಕ್ಸಾಸ್ಟ್ ತೆಗೆದು SC ಆಗ್ತೀನಿ ಅಂತ. ನಾನು ಬೋರ್ ಆಗಿದೆ ಅಂತ ಏನಲ್ಲ, ಅಂದರೆ ನಿಮಗೋಸ್ಕರ ಒಂದು ಕಂಟೆಂಟ್ ಕೊಡಲಿಕ್ಕೋಸ್ಕರ ನಾನು ಇದು ಮಾಡ್ತಿರೋದು. ಯಾಕಂದರೆ ನನ್ನ ಹಳೆ ವೀಡಿಯೋ ಅಂದರೆ ಆಕ್ರೋಪೋವಿಕ್ ಫಿಟ್ಟಿಂಗ್ ವೀಡಿಯೋಗೆ 24K ವ್ಯೂ ಬಂದಿದೆ. 24,000 ಜನ ನನ್ನ ವೀಡಿಯೋ ನೋಡಿದ್ದಾರೆ. ಸೊ ಆ ಖುಷಿಗೋಸ್ಕರ ಒಂದು ಬೇರೆ ಎಕ್ಸಾಸ್ಟ್ ಹಾಕಿ ನಿಮಗೆ ರಿವ್ಯೂ ಕೊಡುವ ಅಂತ. ಆಕ್ರೋಪೋವಿಕ್ ನಾನು ಲಾಸ್ಟ್ ವೀಡಿಯೋದಲ್ಲಿ ಕೊಟ್ಟಿದ್ದೀನಿ, ಬೇಕಿದ್ರೆ ಒಂದು ಸಪ್ರೇಟ್ ಡೆಡಿಕೇಟೆಡ್ ವೀಡಿಯೋ ಮಾಡಿದ್ದೀನಿ ಆಕ್ರೋಪೋವಿಕ್ ಎಕ್ಸಾಸ್ಟ್ ಮೇಲೆ. ಸೊ ಅದರದ್ದು ಇಲ್ಲಿ ಫ್ಲ್ಯಾಶ್ ಆಗ್ತಿದೆ, ಐ ಕಾರ್ಡ್ ಎಲ್ಲ ಇದೆ, ಯು ಕ್ಯಾನ್ ಚೆಕ್ ದ್ಯಾಟ್ ಔಟ್ ಟು. ಮತ್ತು ಇವಾಗ ಇಟ್ಸ್ ಟೈಮ್ ಫಾರ್ SC. ನೋಡೋ SC ಮತ್ತು SC ಹಾಕಿ ಒಂದು ಸ್ವಲ್ಪ ದಿನ ಓಡಿಸೋ, ಆಕ್ರೋಪೋವಿಕ್ ಹಾಕಿ ಸ್ವಲ್ಪ ದಿನ ಓಡಿಸೋ, ಮತ್ತು ಅಟ್ ಲಾಸ್ಟ್ SC ಮತ್ತು ಆಕ್ರೋಪೋವಿಕ್ ಕಂಪ್ಯಾರಿಸನ್ ಮಾಡಿ ನಿಮಗೊಂದು 10 ವೀಡಿಯೋ ಎಲ್ಲ ಬರ್ತದೆ. ಸೊ ಫ್ಯೂಚರಿಗೆ ತುಂಬಾ ಪ್ಲ್ಯಾನ್ಸ್ ಉಂಟು. ಸೊ ಅದೆಲ್ಲ ಮಿಸ್ ಮಾಡಬೇಡಿ. ನೀವು ಹೊಸಬರಾಗಿ ರೆಡ್ ಕಲರ್ ಸಬ್ಸ್ಕ್ರೈಬ್ ಬಟನ್ ಅಂತಿ ಗ್ರೇ ಮಾಡಿ ಆ್ಯಂಡ್ ಜಾಯಿನ್ ಅವರ್ ಫ್ಯಾಮಿಲಿ. ಮತ್ತು ಇನ್ನೊಂದು ಹೇಳಲಿಕ್ಕೆ ಇಷ್ಟಪಡ್ತೀನಿ, ನಿಮಗೆ ಮಂಗಳೂರಲ್ಲಿ ಬೆಸ್ಟ್ ಅಂದರೆ ಸೈಲೆನ್ಸರ್ ಎಟ್ ಚೀಪ್ ಪ್ರೈಸ್ ಬೇಕಿದ್ದರೆ ವಿಸಿಟ್ ಮೋಟೋ ವೆಂಚರ್. ಮತ್ತು ಅಲ್ಲಿ ಹೋದರೆ ನಮ್ಮ ಚಾನಲ್ ಹೆಸರು ಒಂದು ಹೇಳಿಬಿಡಿ, ಜೆರ್ರಿ ಪಿನಾಕಲ್ ಅಂತ ಹೇಳಿ, ನಿಮಗೊಂದು ನಮ್ಮ ಕಡೆಯಿಂದ ಒಂದು ಸ್ಮಾಲ್ ಡಿಸ್ಕೌಂಟ್ ಕೂಡ ಸಿಗ್ತದೆ. ಇವಾಗ ನನ್ನ ಚಾನಲ್ ಅಷ್ಟೇನು ಗ್ರೋ ಆಗಿಲ್ಲ, ಬಟ್ ಸ್ಟಿಲ್ ಐ ಮ್ಯಾನೇಜ್ ಟು ಗ್ರ್ಯಾಬ್ ದ್ಯಾಟ್. ಸೊ ಅದೇ ನಮ್ಮ ಚಾನಲ್ ಹೆಸರು ಹೇಳಿ, ನಿಮಗೊಂದು ಸಣ್ಣ ಡಿಸ್ಕೌಂಟ್ ಸಿಗ್ತದೆ ನಮ್ಮ ಕಡೆಯಿಂದ. ಹಾಂ, ಆ್ಯಂಗಲ್ ಎಲ್ಲ ರೆಡಿ ಆಗಿದೆಯಲ್ಲ, ಸ್ಟಾರ್ಟ್ ಮಾಡ. ಸೊ ಐ ಬೆಟರ್ ಕೀಪ್ ಇಟ್ ಟು ಟೈಮ್ ಲ್ಯಾಪ್ಸ್, ಯಾಕಂದರೆ ಸ್ವಲ್ಪ ಒಂದು ಹಾಫ್ ಆನ್ ಅವರ್ ಆಗ್ಬೋದು ತಟ್ಟೆಲ್ಲ ಹಾಕಲಿಕ್ಕೆ, ಬೇಗ ಅದು ಹೇಳ್ತೀನಿ. ಅದು ಬಂತು. ಅಲ್ಲ, ನಾನು ಆ್ಯಕ್ಚುಲಿ ಪ್ಲಾನ್ ಎಂತ ಇದ್ದದ್ದು, ಇಲ್ಲಿಂದ ಎಕ್ಸಾಸ್ಟ್ ಇದ್ದೆ ಅಲ್ಲ, ಅದಷ್ಟು ತೆಗ್ದು ಮಾಡೋದು ಪ್ಲಾನ್ ಇತ್ತು. ಇದೇ ಕೈಗೆ ಬಂದ್ಬಿಡ್ತೀವಿ, ಪುಣ್ಯ ಲೂಸ್ ಆಗಿದೆಯಾ ಅಂತ ಇದು ಮೋಸ್ಟ್ಲಿ ಅಲ್ಲ. ಅದು ಕ್ಲಾಂಪ್ ಟೈಟ್ ಮಾಡಬೇಕು ಈಗ. ತುಂಬ ವಿಷಯ ಉಂಟು, ಸಕ್ಕತ್ ವಿಷಯ ಉಂಟು ಮಾರು, ಹೇಳಂಗಿಲ್ಲ. ನನ್ನ ಕೈ ಸುಟ್ಟೋಗ್ತೀವಿ ಸೂರ್ಯ ಆಗಿದೆ. ಹೊಡಿಬೇಕು ಅದಕ್ಕೆ ಸ್ವಲ್ಪ ಹಾಮರ್. ಯಾವುದು ಚಿಕ್ಕ ಆಯ್ತು. ನಾನು ಒಮ್ಮೆಲೆ ಉಂಟ ವಿಡಿಯೋ ಆಗ್ತುಂಟ, ಒಮ್ಮೆಲೆ ಫೇಲಿಯರ್ ಕಣ್ಣು ಮುಂದೆ ಇವತ್ತು ಆಗೋದಿಲ್ಲ ಅಂತ ಅನ್ಕೊಂಡೆ. ಒಮ್ಮೆಲೆ ಅಪ್ಪ ಅಂತೂ ಆಯ್ತು ಮಾಡಿ, ಎಸ್ ಸಕ್ಸಸ್. ಮತ್ತೆ ಇನ್ನು ಓಕೆ, ನೀವೇನಾದ್ರು ಮನೆ ಫಿಕ್ಸ್ ಮಾಡಿದ್ರೆ ಅದು ಸ್ಪ್ರಿಂಗ್ ಬರ್ತದೆ ಆಯ್ತಾ, ಅದು ಹಾಕ್ಲೇಬೇಕು. ಇಲ್ಲಿಂದ ಗ್ಯಾಪ್ ಇಂದ ನಮ್ಗೆ ಏರ್ ಲೀಕ್ ಆಗ್ತದೆ. ಗ್ಯಾಪ್ ಅಲ್ಲಿ ಎಂದ ಇದು ಕಾಣೋದಿಲ್ಲವಾ, ಅದ್ರ ಗ್ಯಾಪ್ ಕಾಣೋದಿಲ್ಲ, ಅಲ್ಲಿಂದ ಏರ್ ಲೀಕ್ ಆಗುದು.
ಫಿಕ್ಸ್ ಆಗಿದೆ. ಇನ್ನು ಆನ್ ಮಾಡಿ ಸೌಂಡ್ ಕೇಳಲಿಲ್ಲ. ಸೊ ನಾವು ಪ್ಲ್ಯಾನ್ ಎಲ್ಲ ಸ್ವಲ್ಪ ರ್ಯಾಪ್ ಅಪ್ ಮಾಡಿ, ಎಲ್ಲ ತೆಗ್ದಿದ್ದೆಲ್ಲ ರ್ಯಾಪ್ ಅಪ್ ಮಾಡಿ ಒಟ್ಟಿಗೆ ರಿಯಾಕ್ಷನ್ ಕೊಡುವ ಅಂತ. SC ಕೊಡುವ, ಇಲ್ಲ SC ಪ್ರೊಜೆಕ್ಟರ್ ಅಲ್ಲ SC ಪ್ರೊಜೆಕ್ಟರ್ ಕೊಡ. 3, 2, 1. ಕಿವಿ ಹೋಗ್ತದೆ ಮಾರೆ. ಹೆಲ್ಮೆಟೇ ಬೇಕು, ಅದು ಕರೆಕ್ಟ್ ಕಿವಿಯಲ್ಲಿ ಕವರ್ ಮಾಡ್ತದಲ್ಲ. ಹಾಫ್ ಏಜ್ ಹೆಲ್ಮೆಟಲ್ಲಿ ಹೋದ್ರೆ ಕಿವಿ ಕೆಪ್ತದೆ ಅಲ್ಲ. ಬಾರ ಇಲ್ಲಿ ಅಲ್ಲ, ಅವನೇ ಇಲ್ಲಿ ಬರ್ರಿ. ಏನ್ ಚೆತ್ತಂಡಿ ಸೌಂಡ್ ಜಾಸ್ತಿ ಆಗಿಲ್ಲ, ಕಿವಿ ನೋವಾಗಿಲ್ಲ ಅಲ್ಲ. ಜೋರು ಉಂಟು ಬ್ರೋ. ಇದ್ರದ್ದು ಲುಕ್ ಸ್ವಲ್ಪ ಬೆಟರ್ ಅಲ್ವಾ ಅಲ್ಲ, ಸಿಲ್ವರಿಗೆ. ನಾವು ಕಾಯ್ತಿದ್ದೇನೆ. ಇವಾಗ ಅಭಿಷೇಕ್ ನೆಕ್ಸ್ಟ್ ನಿನಗೆ ಇದೆಲ್ಲ ಇಟ್ಟು ಹೋಗೋ. ನಾನು ಇದು ಲೌಡ್ ಅಂತ ಅಂದ್ಕೊಂಡ್ರೆ ಇದು ಲೌಡ್, ಇದು ಸೌಂಡ್ ಜಾಸ್ತಿ ಅಂದ್ಕೊಂಡೆ, ಇದು ಜಾಸ್ತಿ. ನನ್ನ ಇಂಗ್ಲೀಷ್ ಕನ್ನಡದಲ್ಲಿ ಮಿಕ್ಸ್ ಆಗ್ತದೆ. ಸೊ ನೋಡಬೇಡಿ, ಏನು ಸೌಂಡು ಮಾರಿ. ಅಬೋ ಹೆವಿ ಉಂಟು ಸೌಂಡ್. ಹೀಗೆ ಹಾಂ ಮಾಡೋದು. ವಿಶಾಲ್ ಒಂದು ರೇವ್ ಕೊಡಂತೆ. ರೇವ್ ಹುಷಾರ, ಒಂದು ನಾಳೆ ಕಂಪ್ಲೇಂಟ್ ಬರೋದು ನಿನ್ನ ಮನೆಗೆ. ಎಷ್ಟು ಜಾಸ್ತಿ ಇಲ್ಲ, ಒಂದು 500 ರೂಪಾಯಿ ಅಷ್ಟೇ ಹಾಕಿದ್ದು. ಎಷ್ಟು ಸೌಂಡ್ಗೆ ಏನಿತ್ತು ಸೌಂಡ್ಗೆ. ಹಾಂ ಪಡು ಉಂಟು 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 ತೂಲ ಅವನಿಗೆ ನಾಚಿಗೆ ಆಗ್ತಾ ಉಂಟು. ಫ್ಲಾಟ್ ಅನ್ನ ಫ್ಲಾಟ್ ಉಂಟು. ಒಂದು 10 ಓಕೆ ಓಕೆ 10 ಸಾರಿ SC ಪ್ರಾಜೆಕ್ಟ್ ಅಲ್ಲ ಇದು. ಹಾಂ ಹೇಳು. 10 ಇರ್ಬೋದು. ಹಾಂ ಎಷ್ಟು ಹೇಳು? ಮಾತ್ರ 2800 ರೂಪಾಯಿ. ನಿಜ ನೀವು ವಿಡಿಯೋ ನೋಡು ಅಷ್ಟೇ.